ಇತ್ತೀಚೆಗಷ್ಟೇ ತಮಿಳಿನಲ್ಲಿ ನಟ ಧನುಷ್ ಬರೆದು ಹಾಡಿರುವ ಕೊಲೆವೆರಿ ಸಾಂಗ್ ಸಾಕಷ್ಟು ದೊಡ್ಡ ಮಟ್ಟದಲ್ಲೇ ಪ್ರಚಾರ ಪಡೆದು ಹಿಟ್ ಆಗಿತ್ತು. ಭಾಷೆ ಗೊತ್ತಿಲ್ಲದವರಿಗೂ ಆ ಹಾಡು ಅರ್ಥವಾಗುವ ಹಾಗೆ ಬರೆದು ಹಾಡಿದ್ರು ಧನುಷ್. ಇನ್ನು ಕನ್ನಡದ ಲೂಸ್ ಮಾದ ಯೋಗಿ ಕೂಡ ಹೆಚ್ಚು ಕಡಿಮೆ ಧನುಷ್ರನ್ನೇ ಅನುಸರಿಸುತ್ತಾರೆ ಅನ್ನೋದು ಗಾಂಧಿನಗರದ ಮಾತು. ಇದಕ್ಕೆ ತಕ್ಕಂತೆ ಈಗ ನಮ್ ಯೋಗಿ ಧನುಷ್ರ ಕೊಲೆವೆರಿ ಹಾಡನ್ನ ಕನ್ನಡದಲ್ಲಿ ಹಾಡ್ತಿದ್ದಾರೆ. ಅದು ಅವರ ಹೊಸ ಚಿತ್ರ ಕಾಲಾಯ ತಸ್ಮೈ ನಮಃ ಚಿತ್ರಕ್ಕಾಗಿ. ವೈ ದಿಸ್ ಕೊಲೆವರಿ ಡಿ. ಈ ಹಾಡು ಈಗ ಪ್ರತಿಯೊಬ್ಬರ ಬಾಯಲ್ಲೂ ಹಾರಾಡ್ತಿದೆ. ಇದಕ್ಕೆ ಕಾರಣ ಧನುಷ್ ಸಾಹಿತ್ಯ ಬರೆದು ಹಾಡನ್ನು ಹಾಡಿರುವ ರೀತಿ. ಈ ಹಾಡು ಹಿಟ್ ಆಗಿದೆ ತಡ ಈಗ ಅದು ಕನ್ನಡಕ್ಕೂ ಕಾಲಿಟ್ಟಿದೆ. ಕನ್ನಡದಲ್ಲಿ ಧನುಷ್ ಎಂದೇ ಖ್ಯಾತಿಯಾಗಿರುವ ಲೂಸ್ ಮಾದ ಯೋಗೇಶ್ ಈಗ ತಮ್ಮ ಮುಂದಿನ ಚಿತ್ರ ಕಾಲಾಯ ತಸ್ಮೈ ನಮಃಕ್ಕಾಗಿ ಈ ಹಾಡನ್ನು ಹಾಡಿದ್ದಾರೆ. ಕಾಲಿ ರೋಡು ಒಂಟಿಗರ್ಲು ಕೆಂಪು ಲಿಪ್ಸು ಕೈಲಿ ಬುಕ್ಸು ಕಲರ್ ಫೀಲಿಂಗ್ಸು. ಯೋಗಿ ಈಗಾಗಲೇ ಧನುಷ್ರ ಸಾಕಷ್ಟು ಸಿನಿಮಾಗಳನ್ನು ಕನ್ನಡದಲ್ಲಿ ರಿಮೇಕ್ ಮಾಡಿದ್ದಾರೆ. ಹಾಗೆ ಈ ಬಾರಿ ಧನುಷ್ರ ಕೊಲೆವರಿ ಹಾಡನ್ನು ಕನ್ನಡದಲ್ಲಿ ರಿಮೇಕ್ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಹಾಡಿಗೆ ಸಾಹಿತ್ಯ ಬರೆದಿರುವುದು ಮಾತ್ರ ನಿರ್ದೇಶಕ ಚಂದ್ರಶೇಖರ್ ಶ್ರೀವತ್ಸವ್. ಹಾಡಿಗೆ ಧ್ವನಿಗೂಡಿಸಿರುವುದು ಮಾತ್ರ ಯೋಗೇಶ್. ಕಾಲಿ ರೋಡು ಒಂಟಿಗರ್ಲು ಕೆಂಪು ಲಿಪ್ಸು ಕೈಲಿ ಬುಕ್ಸು ಕಾಲಿ ರೋಡು ಒಂಟಿಗರ್ಲು ಧನುಷ್ರ ಕೊಲೆವರಿ ಹಾಡಿನಿಂದ ಇಂಪ್ರೆಸ್ ಆಗಿ ಈ ಹಾಡನ್ನು ಚಿತ್ರಕ್ಕೆ ನಿರ್ದೇಶಕರು ಬಳಸಿಕೊಂಡಿದ್ದಾರಂತೆ. ಹಾಡನ್ನು ಹಾಡುವ ಶೈಲಿ ಒಂದಾದರೂ ಹಾಡಿನ ಸನ್ನಿವೇಶ ಮಾತ್ರ ಬೇರೆ ಅಂತೆ. ಅಷ್ಟೇ ಅಲ್ಲದೆ ಇಲ್ಲಿ ಕೊಲೆವರಿ ಅನ್ನೋ ಪದದ ಹಾಗೆ ಯಾವುದೇ ಪದಗಳು ಮತ್ತೆ ಮತ್ತೆ ಮರುಕಳಿಸುವುದಿಲ್ಲವಂತೆ. ಬರ್ದಂಗೈತೆ ಲಿರಿಕ್ಸು. ಅದೇನೇ ಇದ್ರೂ ನಿರ್ದೇಶಕ ಚಂದ್ರಶೇಖರ್ ಧನುಷ್ರ ಕೊಲೆವರಿ ಹಾಡಿನ ಸಕ್ಸಸ್ ಅನ್ನು ಕರೆಕ್ಟ್ ಆಗಿ ಎನ್ಕ್ಯಾಶ್ ಮಾಡ್ಕೊಂಡಿದ್ದಾರೆ. ಅಂತೂ ಇಂತೂ ಕೊನೆಗೂ ನಮ್ ಯೋಗಿ ಸಿಂಗರ್ ಆಗ್ಬಿಟ್ನಪ್ಪ. ಕಮನ್ ಯೋಗಿ ಬಜಾಯಿಸು ಬ್ಯಾಂಡ್ನ. ಸಂದೀಪ್ ಎಂಟರ್ಟೈನ್ಮೆಂಟ್ ಬ್ಯೂರೋ, ಸುವರ್ಣ ನ್ಯೂಸ್ 24/7. ಕಾಲಿ ರೋಡು ಒಂಟಿಗರ್ಲು ಕೆಂಪು ಲಿಪ್ಸು ಕೈಲಿ ಬುಕ್ಸು